ಸೊ ಯೋಗೇಶ್ ಬಗ್ಗೆ ಏನು ಕೇಳಿದಾರೋ ಏನೋ ಗೊತ್ತಿಲ್ಲ, ಅದನ್ನು ನೋಡಿಲ್ಲ. ಯೋಗೇಶ್ ಪರಿಸ್ಥಿತಿ ಬಿಜೆಪಿನಲ್ಲಿ ಉಸಿರು ಕಟ್ಟಿದ ವಾತಾವರಣ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಪಾಪ ಅವರು ಭಾಳ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಅವರ ಇದು ಗೊತ್ತಿಲ್ಲ. ನನಗೆ ಅವರು ಯಾರು ಬೇಕಾದ್ರೂ ಸಿದ್ಧಾಂತನ ಒಪ್ಕೊಂಡು ಬರ್ಬೋದು, ಅದರಲ್ಲೇನು ಯಾವುದು ಇದು ನಮ್ಮ ಓಪನ್ ನಾಯಕರು ರೆಡಿ ಇದ್ದಾರೆ ಸ್ವಾಗತ ಮಾಡ್ತಾರೆ. ಆ ಥರ ಏನಿಲ್ಲ, ಅದು ಬಂದಾಗ ಚರ್ಚೆ ನಮ್ಮಲ್ಲಿ ಒಂದು ಕಮಿಟಿ ಇದೆ, ಕಮಿಟಿನಲ್ಲಿ ಡಿಸ್ಕಸ್ ಮಾಡಿ ಆಮೇಲೆ ಅದೇ ಜಿಲ್ಲೆಯವರು ನಮ್ಮ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಿದ್ದರಿಂದ ಅವರವ್ರ ಜೊತೆಲಿದ್ದವರು, ಸೊ ಅದರಿಂದ ತಪ್ಪೇನಿಲ್ಲ. ಸರ್, ಈಗಿನ ಚುನಾವಣೆಯಲ್ಲಿ ಬದಲಾದ ಸನ್ನಿವೇಶದಲ್ಲಿ ಮೈತ್ರಿ ಅನಿವಾರ್ಯ ಆಗಿತ್ತು, ಹಾಗಿತ್ತು. ಸೊ ಆ ಸಂದರ್ಭದಲ್ಲಿ ಚುನಾವಣೆ ಇರುತ್ತೆ, ಈ ಬಾರಿಯ ಚುನಾವಣೆ ಯಾವ ರೀತಿ ಇರುತ್ತೆ? ನಾನು ಮೈತ್ರಿ ಅವಶ್ಯಕತೆನೂ ಬರಲ್ಲ ಈ ಸಲ, ಪೂರ್ಣ ಪ್ರಮಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗುತ್ತೆ, ಫುಲ್ ಮೆಜಾರಿಟಿ ನಾವು 130-140 ದಾಟ್ತೀವಿ. ಆ ಥರ ಸನ್ನಿವೇಶ 100-500% ಬರಲ್ಲ. ಸರ್, ನಿನ್ನೆ ದೇವೇಗೌಡರು ಕೂಡ ಮೈಸೂರಲ್ಲಿ ಒಂದು ರ್ಯಾಲಿಯಲ್ಲಿ ಹೋಗ್ತಾರೆ, ಅಲ್ಲಿ ಮನವಿಯನ್ನು ಕೂಡ ನೋಡಿ. ದೇವೇಗೌಡರಿಗೆ ಸಹಜವಾದಂಥ ವಯಸ್ಸು ಮತ್ತು ಆರೋಗ್ಯದ ವ್ಯತ್ಯಾಸ ಇದೆ, ದೇವೇಗೌಡರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ದೇವೇಗೌಡರು ಅವ್ರ ಪಕ್ಷದ ಒಂದು ಇದನ್ನು ಅವರು ಮಾಡಿದ್ದಾರೆ, ನಾವು ಅದ್ರ ಬಗ್ಗೆ ಯಾವುದೇ ಥರದ ಚರ್ಚೆಗೆ ಹೋಗಲ್ಲ ಮತ್ತು ರಿಯಾಕ್ಷನ್ಗೆ ಹೋಗಲ್ಲ. ದೇವೇಗೌಡರ ಬಗ್ಗೆ ನಾವು ವೈಯಕ್ತಿಕವಾಗಿ ಅಪಾರವಾದಂಥ ಗೌರವ ಇದೆ.